ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿಡಿಯೋಗೊಂದು ಲೈಕ್ ಮಾಡಿ. ನಾನಿವತ್ತು ನಿಮಗೆ ಒಂದು ಡೇಟಾ ಕೇಬಲ್ನ ಪರ್ಚೇಸ್ ಮಾಡಿದ್ದೀನಿ. ಈ ಒಂದು ಡೇಟಾ ಕೇಬಲ್ ಬಂದು ತುಂಬ ಅಂದರೆ ತುಂಬ ಕಡಿಮೆಯಲ್ಲಿ ನಿಮಗೆ ಸಿಗುತ್ತೆ. ಕೇವಲ 60 ರೂಪಾಯಿಗೆ USB ಟೈಪ್ ಸಿ ಡೇಟಾ ಕೇಬಲ್ ಸಿಗುತ್ತೆ. ನೀವು ಕೂಡ ಏನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಕ್ಲಿಕ್ ಮಾಡಿ ಪರ್ಚೇಸ್ ಮಾಡಿ. ಸೊ ನೋಡ್ತಾ ಇದ್ದೀರಾ, ಸೊ ಡೇಟಾ ಕೇಬಲ್ ಸೊ ಇಲ್ಲಿ ಹಾಳಾಗ್ಬಿಟ್ಟಿದೆ. ಓಪನ್ ಮಾಡೋಣ ಹೊಸ ಡೇಟಾ ಕೇಬಲ್ನ. ಸೊ ಓಪನ್ ಮಾಡಿದ ತಕ್ಷಣ ನಿಮಗೆ ಫಸ್ಟು ಈ ಥರ ಒಂದು ಪ್ಯಾಕೆಟ್ ಬರುತ್ತೆ. ಸೊ ಆ ಒಂದು ಪ್ಯಾಕೆಟ್ನ ನೋಡ್ತಾ ಇದ್ದೀರಾ, ಫ್ಲೆಕ್ಸಿ ಅಂದ್ಬಿಟ್ಟು ಸೊ ಟೈಪ್ ಸಿ USB ಕೇಬಲ್ಲು. ಸೊ ಈ ಒಂದು USB ಕೇಬಲ್ ನಿಮಗೆ ನೋಡೋಕ್ಕೆ ಈ ಥರ ಸಿಗುತ್ತೆ. ಬ್ಯಾಕ್ ಸೈಡಲ್ಲೂ ಕೂಡ ನಿಮಗೆ ಯಾವ ಕಲರ್ USB ಕೇಬಲ್ ಇದೆ ಅಂತ ಬರೆದಿದ್ದಾರೆ. ಆಮೇಲೆ ಇಲ್ಲಿ ನಿಮಗೆ ಯಾವ ತಿಂಗಳಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದೆ ಅಂತಲೂ ಕೂಡ ಬರೆದಿದ್ದಾರೆ. ಸೊ ಈ ಒಂದು USB ಕೇಬಲ್ನ ಪ್ರೈಸ್ ಬಂದು 249 ರೂಪಾಯಿ. ಆದರೆ ಆಫರ್ ಟೈಮಲ್ಲಿ ನನಗೆ ಕೇವಲ 60 ರೂಪಾಯಿಗೆ ಈ ಒಂದು USB ಕೇಬಲ್ ಸಿಕ್ತು. ಸೊ ನೋಡ್ತಾ ಇದ್ರೆ ಯಾವ ರೀತಿ ಒಂದು ಪ್ಯಾಕೆಟ್ ಇದೆ. ಸೊ ಬನ್ನಿ ಓಪನ್ ಮಾಡೋಣ. ಸೊ ನೋಡ್ತಾ ಇದ್ರೆ ಬಾಕ್ಸಿಂದ ಓಪನ್ ಮಾಡಿದ ತಕ್ಷಣ USB ಕೇಬಲ್ ನಿಮಗೆ ಈ ಥರ ಸಿಗುತ್ತೆ. ಸೊ ಈ ಒಂದು USB ಕೇಬಲ್ಗೆ ನಿಮಗೆ ಒಂದು ಡೀಸೆಂಟ್ ಆದಂಥ ಒಂದು ಕವರಿಂಗ್ನ ಹಾಕ್ಕೊಟ್ಟಿದ್ದಾರೆ. ಆ ಒಂದು ಕವರಿಂಗ್ನ ನಾವೀಗ ಓಪನ್ ಮಾಡೋಣ. ಸೊ ನೋಡ್ತಾ ಇದ್ರೆ ಡೇಟಾ ಕೇಬಲ್ ಯಾವ ರೀತಿ ಇದೆ ಅಂತ. ಸೊ ಡೇಟಾ ಕೇಬಲ್ ಮೇಲೆ ನಿಮಗೆ ಒಂದು ಟೆಕ್ಸ್ಚರನ್ನು ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ಯಾಟ್ರನ್ ಒಂಥರ ಡಿಸೈನ್ ಆಗಿದೆ. ಆಮೇಲೆ ನಿಮಗೆ ಕೈಗೆ ಹಿಡ್ಕೊಳ್ಳೋಕ್ಕೂ ಕೂಡ ಗ್ರಿಪ್ ಆಗಿ ಸಿಗುತ್ತೆ. ಸೊ ನೋಡ್ತಾ ಇದ್ರೆ ಹೊಸ ಕೇಬಲ್ಗೂ ಹಳೆ ಕೇಬಲ್ಗೂ ಯಾವ ರೀತಿ ಡಿಫ್ರೆನ್ಸ್ ಇದೆ ಅಂತ. ಸೊ ಈ ಒಂದು ಕೇಬಲ್ ಚಾರ್ಜಿಂಗ್ ಆಗುತ್ತಾ ಇಲ್ವಾ ಅಂತಲೂ ಕೂಡ ಇವಾಗ ನಾನು ಸ್ಕ್ರೀನ್ ಮೇಲೆ ಹಾಕಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಈ ಒಂದು ಡೇಟಾ ಕೇಬಲ್ ನಿಮ್ಗೆ ಬೇಕು ಅಂದರೆ USB ಟೈಪ್ ಪಿ ಹಾಗೆ USB ಟೈಪ್ ಸಿ ಎರಡೂ ಕೂಡ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ಪರ್ಚೇಸನ್ನು ಮಾಡಿ.